ನಮಗೆ ನಿಶ್ಚಿತಾರ್ಥ ವರಪರೀಕ್ಷೆ ಅನ್ನುವಂತಹ ಕಾರ್ಯಕ್ರಮ ಬರ್ತಾ ಇದೆ. ಅಂದ್ರೆ ಮದುವೆ ಸಂದರ್ಭದಲ್ಲಿ ಆ ವರಪರೀಕ್ಷೆಯ ಮಹಿಮೆ ಏನು ಅನ್ನುವಂತಹದ್ದನ್ನೆಲ್ಲ ಸಹ ವಿಶೇಷವಾಗಿ ನೀವೆಲ್ಲ ತಿಳಿದುಕೊಂಡು ಆ ವರಪರೀಕ್ಷೆ ಹೇಗೆ ನಡೆಯುತ್ತೆ ಪ್ರಾರ್ಥ್ಯಂ ದೂತೋ ಗೋಪಾಲವೇಶದ್ರಗೆ ಎಲ್ಲರೂ ಕೇಳಿಸ್ಕೊಳ್ಳಿ. ವರಪರೀಕ್ಷೆ ಅನ್ನುವಂಥದ್ದು ನೋಡಿ, ವಯಸ್ಸಾದವರೆಲ್ಲ ಸ್ವಲ್ಪ ಚೇರ್ಗಳಿದೆ ಕೂತ್ಕೊಳ್ಳಿ, ಸ್ವಲ್ಪ ಮುಂದೆ ಎಲ್ಲ ಜಾಗ ಇದೆ ಬಂದು కూర్చోಬಹುದು, నించుకోబెట్టి ఒక పక్షి అడ్డంగా వచ్చిందంట ఋషిమునిల వారికి. అప్పుడు వాళ్ళకి చాలా ఈ కార్యము సక్సెస్ అవుతుంది. అంటే శ్రీరామచంద్రమూర్తికి సీతామహాదేవిని మనం తెచ్చి వివాహం చేయొచ్చు అని విశేషంగా ప్రార్థన చేసుకున్నంట. ఋషులు వాచ మత్స్యాకృతే మహావిష్ణు. ఆ ఋషి చెప్తున్నాడు, అయ్యా సీత మహావిష్ణు ವಿಚಾರವಾಗಿ ಮಹೋತ್ಸವವನ್ನು ಶ್ರೇಷ್ಠ ಶುಭವಾಕ್ಯ ಅನಿಸುತ್ತದೆ. ಈ ಶಕುನಗಳೆಲ್ಲ ಕೂಡ ಬಂದಾಗ ಬಹಳ ಸಂತೋಷ ಆಯಿತು. ವಿಶ್ವ ಮಾಡ್ಕೊಳ್ಳಿ, ನಮಸ್ಕಾರ ಮಾಡ್ಕೊಳ್ಳಿ. ಓಂ ಶ್ರೀಕಾಧಾರಣಾಖ್ಯಂ ಭ್ರೋಸೆ ಭೂನೀಡಾಸನೇತಸ್ಯ ಶಿರೋಭೂಷಣ ದೇವತಾಭ್ಯೋ ನಮಃ. ध्यायामि ध्यानं समर्पयामि. शुभगे शिरोहारोहे शोभयोतमकां मम मुखाघं मम शोभयो भोयागं सञ्च भवा गुरो योभारक्वग्ने शुद्धये कामयान्भ्यायमान्तु भवै तहेर भगवे सर्वजसा. ओम विष्णोर्नकं वीर्याणि प्रवोचयः पार्थिवानि व्योमे रजागं सियो अस्कवायुत्तरगं सदस्तं विचक्रमाणास्त्रेदोरगाय विष्णोरगाटमसि विष्णो पुष्टमसि विष्णो त्रप्रेस्तो विष्णो सुरसि विष्णो ध्रुवसि वैष्णो सुष्टवे त्वा मधुमान्नो वनस्पते मधुभागम् अस्ति सूर्यः माद्भिर्गावो भवन्तु नः. ओम श्री सीतारामचंद्र स्वामिने नमः.